Venue rare horizontal arranging dynamics. So interior, the main interior crash pad architecture and dual tone interior color plate, terrazzo texture crash pad screen, dual 12.3 panoramic display. ಇದು ಕೂಡ ಹೊಸದಾಗಿ ಬಂದಿರೋದು. So decal stereo from the AC ನೋಡಬಹುದು and coffee table center console, ambient lighting, smooth white crash pad and center console. ಇದು ಕೂಡ ಹೊಸದಾಗಿ ಬಂದಿರೋದು. So unique design, all windows controls ಕೂಡ ಹೌದು ರೆಸ್ಪಾನ್ಸ್ ಲೆವೆಲ್ ಯಾವಾಗ 10 ವರ್ಷ 11 ವರ್ಷಕ್ಕಿಂತ ಕೆಲಸ ಆಗುತ್ತೆ. ನಂತರ ಲ್ಯಾಬ್ರೇಟರ್ ಸ್ವಲ್ಪ ದೊಡ್ಡ ಅದು ಹೈದರಾಬಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ರು. ಅದು ಕೂಡ ಸಿಗ್ತಿದ್ದಿಲ್ಲ ಅಂತ ಒಂದು ಪರಿಸ್ಥಿತಿ ಇಂಡಿಯಾದಲ್ಲಿ ಬಂದಿರತಕ್ಕಂಥ ವಿಚಾರ. ಇದು ಹೇಗೆ ಬದಲಾವಣೆ ಆಯಿತು, ಇಂಡಿಯಾದಲ್ಲಿ ಆಟೋಮೊಬೈಲ್ ಸೆಕ್ಟರ್ ಹೇಗೆ ಬೆಳೀತಾ ಬಂತು ಅಂತಂದ್ರೆ ಈ ಹೊತ್ತಿಗೆ ಇದಕ್ಕೆ ಕಾರಣಕರ್ತರು ನಮ್ಮ ದೇಶದಲ್ಲಿ ಹಾಗೆ ಹೋಗಿರ್ತಕ್ಕಂಥ ನರಸಿಂಹರಾವ್ ಪ್ರಧಾನಿ ಆದಾಗ, ಬಹುಶಃ ಎಲ್ಲ ಗೊತ್ತಿದೆ ನರಸಿಂಹರಾವ್ ಪ್ರಧಾನಿ ಆಗಿದ್ದು ಒಂದು ಆಕಸ್ಮಿಕ. ಆ ಪ್ರಧಾನಿ ಆದಾಗ ಅದಕ್ಕೆ ಆ ಒಂದು ಇದಕ್ಕೆ ಫೈನಾನ್ಸ್ ಪೋರ್ಟ್ಫೋಲಿಯೋಗೆ ಮನಮೋಹನ್ ಸಿಂಗ್ ಅವ್ರನ್ನ ಆಯ್ಕೆ ಮಾಡಿ ಆ ಕಾರ್ಯಕ್ರಮಕ್ಕೆ ಆ ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಮನಮೋಹನ್ ಸಿಂಗ್ ಆರ್ಥಿಕವಾಗಿರ್ತಕ್ಕಂಥ ಮಂತ್ರಿ ಆದ. ದೇಶ ಬಹಳ ಹಿಂದುಳಿದಿತ್ತು, ಯಾವ ಏನು ಬೆಳವಣಿಗೆ ಇದ್ದಿಲ್ಲ, ಯಾವ ಗ್ರೋತ್ ಇದ್ದಿಲ್ಲ, ಏನು ಇದ್ದಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಏನ್ ಮಾಡಬೇಕು, ಮನಮೋಹನ್ ಸಿಂಗ್ ಆರ್ಥಿಕತೆ ಪ್ರಧಾನಿ ಮುಗಿದಿದೆ. ಆ ಪ್ರಧಾನಿ ಆಗಿದ್ದರಿಂದ ಬಹಳ ಮುಂಚೆ ಅವ್ರು ಮಾಡಿರ್ತಕ್ಕಂಥ ಫೈನಾನ್ಸ್ ಮಿನಿಸ್ಟರ್ ಆಗಿ ಮಾಡಿರ್ತಕ್ಕಂಥದ್ದು ಇವತ್ತು ಎಲ್ಲ ಇಂಥ ಒಂದು ಆಧುನಿಕ ಶೋರೂಮ್ ಕೊಡ್ತಕ್ಕಂಥ ಕಾರಣ ಇದೆ. ಒಂದು ದಿವಸ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ನರಸಿಂಹರಾವ್ ಹತ್ರ ಹೋಗ್ಬಿಟ್ಟು, ಇಲ್ಲ ನಮ್ಮದು ದೇಶದ ಆರ್ಥಿಕ ಪರಿಸ್ಥಿತಿ ಬಹಳ ಸುಮಾರಿದೆ, ನಾವು ಇದೇ ರೀತಿಯಲ್ಲಿ ಮುಂದುವರೆದ್ರೆ ಇದೇ ರೀತಿಯಲ್ಲಿ ಹೋದ್ರೆ ನಮ್ಮ ದೇಶ ಆಫ್ರಿಕಾಗಿಂತಲೂ ಹಿಂದುಳಿದಿರ್ತಕ್ಕಂಥ ಪಾಸಿಬಿಲಿಟೀಸ್ ಇದೆ, ನಾವು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಗೆ ಪ್ರೋತ್ಸಾಹ ಕೊಡಬೇಕು, ಕೊಡದೇ ಇದ್ದರೆ ನಮ್ಮ ದೇಶ ಹೀಗೆ ಇರುತ್ತೆ ಅಂತ ಹೇಳಿದ್ರು ಪ್ರಧಾನಿ. ಅವಾಗ ಪ್ರಧಾನಿಗೆ ಆ ವಿಚಾರ ಹೇಳಿದಾಗ ನರಸಿಂಹರಾವ್ ಎಲ್ಲ ಹೇಗೆ ಮಾಡೋದು, ಇದಕ್ಕೆ ನಾವು ಮಾಡಿಬಿಟ್ರೆ ಪಾರ್ಲಿಮೆಂಟಲ್ಲಿ ಅಪೋಸಿಷನ್ ಪಾರ್ಟೀಸ್ ಬಹಳ ಇದಕ್ಕೆ ವಿರೋಧ ಮಾಡ್ತಾರೆ, ನಾವು ಮುಂಚಿನ ಬಿಟ್ಟು ಹೋಗೋಕ್ಕೆ ಸಾಧ್ಯ ಇಲ್ಲ, ಮಾಡೋಕ್ಕಾಗೋದಿಲ್ಲ, ಇದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿ ಆ ಸಬ್ಜೆಕ್ಟಲ್ಲೇ ಮುಂದಾಗಿದ್ದಾರೆ. ನಂತರ ದೇವಲಿಂದನೂ ನಮ್ಮ ಎಲ್ಲ ಬಿಸ್ನೆಸ್ಸಿಗೆ ಚಾರ್ಟರ್ಡ್ ಅಕೌಂಟೆಂಟ್ ಅವ್ರ ಆಫೀಸೇ ಇರೋದು. ಸೊ ಅವ್ರ ಬೆಳವಣಿಗೆ ನಮ್ದು ಎಲ್ಲ ನೋಡ್ಕೊಂಡು ಬಂದಿದ್ದಾರೆ, ಹಾಗಾಗಿ ಡೆಪ್ತ್ ಆಗಿ ಅವರು ಅದನ್ನ ಹೇಳಿದ್ರು. ಸೊ ಧನ್ಯವಾದಗಳು. ಆಮೇಲೆ ಇವಾಗ ನೀವೆಲ್ಲ ಬಂದಿರುವಂತ ವೆನ್ಯೂ ವೆಹಿಕಲಿನ ಈ ಲಾಂಚ್ ಆಗ್ತಿರೋ ವೆನ್ಯೂ ವೆಹಿಕಲ್ ಬಗ್ಗೆ ಫೀಚರ್ಸ್ ಅಪ್ಡೇಟ್ ಏನಾಗಿದೆ ಅಂದ್ರೆ, ಮುಂಚೆ ಎಲ್ಲ ನಮ್ದು ಬರೀ ಫೇಸ್ ಲಿಫ್ಟ್ ಅಂತ ಆಗ್ತಿತ್ತು. ಇದು ನ್ಯೂ ವೆನ್ಯೂ ಫೇಸ್ ಲಿಫ್ಟ್ ಅಲ್ಲ, ಫುಲ್ ಮಾಡೆಲ್ ಚೇಂಜ್ ಆಗಿದೆ. ಮಾಡೆಲ್ ಚೇಂಜ್ ಅಂದ್ರೆ ಇವಾಗ ವೆಹಿಕಲಿನ ಬಿಡ್ತು, ವೆಹಿಕಲಿನ ಹೈಟು ಮತ್ತೆ ವೆಹಿಕಲಿನ ವೀಲ್ ಬೇಸ್ ಕೂಡ ಇಂಪ್ರೂವ್ ಆಗಿದೆ. ಸೊ 30 mm ವಿಡ್ತ್ ಜಾಸ್ತಿ ಆಗಿದೆ, 20 mm ವೀಲ್ ಬೇಸ್ ಜಾಸ್ತಿ ಆಗಿದೆ, ಹೈಟ್ ಅಲ್ಲಿ 42 mm ಹೈಟ್ ನ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಅದ್ರ ಜೊತೆಗೆ 360 ಡಿಗ್ರಿ ಕ್ಯಾಮ್ರಾ, ಅಡ್ಯಾಸ್ 16 ಫೀಚರ್ಸ್ ಬರ್ತಾ ಇದೆ. ಲೆವೆಲ್ 2 ಅಡ್ಯಾಸ್ ಅಂದ್ರೆ ಆಟೋಮೆಟಿಕ್ ಬ್ರೇಕಿಂಗು, ಲೇನ್ ಅಸಿಸ್ಟು, ಇದೆಲ್ಲ ಏನ್ ಟಾಪ್ ಅಂಡ್ ಕಾರಲ್ಲಿ ನಮ್ಮ ಕ್ರೆಟಾದಲ್ಲಿ ಕಾಣ್ತಿದ್ವಿ ಅದೆಲ್ಲದನ್ನು ಈಗ ವೆನ್ಯೂಲ್ಲೂ ಕೂಡ ತಗೊಂಡ್ಬಂದಿದ್ದಾರೆ. ಆಮೇಲೆ 71% ಸೂಪರ್ ಸ್ಟ್ರಾಂಗ್ ಬಾಡಿ ಸ್ಟ್ರಕ್ಚರು, ಅಡ್ವಾನ್ಸ್ಡ್ ಹೈ ಸ್ಟ್ರೆಂತ್ ಸ್ಟೀಲ್ ನ ಯೂಸ್ ಮಾಡೋದ್ರಿಂದ ವೆಹಿಕಲ್ಲಿನ ಈಗ ಇನ್ನೂ ಭಾರತ್ ಏನ್ ಕ್ಯಾಪ್ ಆಗಿಲ್ಲ, ಪ್ರಾಬಲಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಆಗುತ್ತೆ. ಸೊ ನಮಗೂ ಅದರಲ್ಲಿ ಹೋಪ್ ಇದೆ, 5 ರೇಟಿಂಗ್ ಗ್ಲೋಬಲ್ ಬಂದೇ ಬರುತ್ತೆ ಅಂತದ್ದು, 5 ಸ್ಟಾರ್ ರೇಟಿಂಗು. ಆಮೇಲೆ ಕಂಪ್ಲೀಟ್ ಮಾಡೆಲ್ ಚೇಂಜ್ ಆಗಿದೆ. ಆಮೇಲೆ ಫಸ್ಟ್ ಟೈಮ್ ವೆನ್ಯೂ ವೆಹಿಕಲ್ ಅಲ್ಲಿ ಡೀಸೆಲ್ ಆಟೋಮೆಟಿಕ್, ಡೀಸೆಲ್ ಬಿತ್ತು, ಡೀಸೆಲ್ ಆಟೋಮೆಟಿಕ್ ಕೂಡ ಲಾಂಚ್ ಮಾಡಿದ್ದಾರೆ. ಡೀಸೆಲ್ ಮಿಡ್ಲ್ ವೇರಿಯಂಟ್ ಇಂದಾನೆ ಆಟೋಮೆಟಿಕ್ ಇದೆ ಮತ್ತು ಟಾಪ್ ಎಂಡ್ ಎಲ್ಲ ಆಟೋಮೆಟಿಕ್ ಇದೆ. ಡೀಸೆಲ್ ಮಿಡ್ಲ್ ವೇರಿಯಂಟ್ ಬಂದ್ಬಿಟ್ಟು ಡೀಸೆಲ್ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 9,69,900 ಇದೆ.
ಪೆಟ್ರೋಲಿಂದ ನಮ್ಮ ವೆಂಕಟೇಶ್ವರ ಹೇಳಿದಂಗೆ 7,89,000 ಶುರು ಆಗುತ್ತೆ. ತಮಗೆ